ಶರತ್ ಬಚ್ಚೇಗೌಡ ರಮೇಶ್ ಕುಮಾರ್ ಭೇಟಿ ವಿಚಾರದ ಬೆನ್ನಲ್ಲೇ ಕೆಆರ್ ರಮೇಶ್ ಕುಮಾರ್ ನಮ್ಮ ಕುಟುಂಬಕ್ಕೆ ಆಪ್ತರು, ಹೀಗಾಗಿ ನಾನು ರಮೇಶ್ ಕುಮಾರ್ ಅನ್ನ ಭೇಟಿಯಾಗಿದ್ದೇನೆ ಅಂತ ಹೊಸಕೋಟೆ ಪಕ್ಷೇತರ ಶಾಸಕ ಶರತ್ ಬಚ್ಚೇಗೌಡ ಹೇಳಿಕೆಯನ್ನ ಕೊಟ್ಟಿರತಕ್ಕಂಥದ್ದು. ಭೇಟಿಯ ವೇಳೆ ಕಾಂಗ್ರೆಸ್ ಸೇರ್ಪಡೆ ಬಗ್ಗೆ ಚರ್ಚೆಯನ್ನ ಮಾಡಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಕಾಂಗ್ರೆಸ್ಗೆಲ್ಲ ಒಂದು ಕಡೆ ಹೋಗಬಹುದು, ಹಾಗಾಗಿ ಅವರು ಅವರನ್ನ ಭೇಟಿ ಮಾಡ್ತಿದ್ದಾರೆ ಅನ್ನುವಂತಹ ಗುಮಾನಿಗಳೆದ್ದಿತ್ತು. ಸೊ ಇದರ ಬೆನ್ನಲ್ಲಿ ಅವರು ಮಾತನಾಡಿರ್ತಕ್ಕಂಥದ್ದು, ರಮೇಶ್ ಕುಮಾರ್ ನನಗೆ ಕೆಲವೊಂದು ಸಲಹೆಗಳನ್ನ ಕೊಟ್ಟಿದ್ದಾರಷ್ಟೇ, ಕೃಷ್ಣ ಭೈರೇಗೌಡರು ಡಿ ಕೆ ಶಿಯನ್ನ ನೇರವಾಗಿ ನಾನು ಭೇಟಿಯಾಗಿಲ್ಲ. ಸದ್ಯಕ್ಕೆ ನಾನು ಯಾವ ಪಕ್ಷಕ್ಕೂ ಸೇರುವಂತಹ ಆತುರದಲ್ಲಿ ನಾನಿಲ್ಲ. ಸಿಎಂ BSY ಭೇಟಿಯಾಗಿ ಆಶೀರ್ವಾದವನ್ನ ಪಡ್ಕೊಳ್ತೇನೆ ಅಂತ ಬೆಂಡಿಗಾನ ಹಳ್ಳಿಯಲ್ಲಿ ಶಾಸಕ ಶರತ್ ಬಚ್ಚೇಗೌಡ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಮೇಶ್ ಕುಮಾರ್ ಅಂಕಲ್ ಅವರು ನನ್ನ ಚಿಕ್ಕ ಹುಡುಗನಲ್ಲಿ ಎತ್ತಿ ಆಡಿಸಿದಂಥವ್ರು. ಅಷ್ಟು ಹಿಂದಿನಿಂದ ಕೂಡ ನಮಗೆ ಒಂದು ಪರಿಚಯ ಇದೆ, ಒಂದು ಸಂಪರ್ಕ ಇದೆ. ತಂದೆಯವ್ರಿಗೆ ಆಪ್ತರು, ತುಂಬ ಕ್ಲೋಸ್ ಆದಂಥವ್ರು. ನಮ್ಮನ್ನು ಕೂಡ ನಾನು ಹೇಳ್ದಂಗೆ ಚಿಕ್ಕ ಹುಡುಗನಿಂದ ಕೂಡ ನಾನು ಅವ್ರನ್ನ ನೋಡಿದ್ದೀನಿ. ನಮ್ಗವರು ಫ್ಯಾಮಿಲಿ ಸ್ವಂತ ಕುಟುಂಬ ಇದ್ದಂಗೆ ರಮೇಶ್ ಕುಮಾರ್ ಅಂಕಲ್ ಅವರು. ನಾನಾ ರೀತಿಯಾದಂಥ ಜನರಿಗೆ ಬೇರೆಯವರು, ಕೆಲವರು ರಮೇಶ್ ಕುಮಾರ್ ಅಂಕಲ್ ಅಂದರೆ ಕೆಲವರು ಸ್ಪೀಕರ್ ಅನ್ಕೋತಾರೆ, ಕೆಲವರು ಸಚಿವರು ಅನ್ಕೋತಾರೆ, ಕೆಲವರು ಶ್ರೀನಿವಾಸಪುರದ MLA ಅಂದ್ಕೊಳ್ತಾರೆ. ನಮ್ಗವರು ಫ್ಯಾಮಿಲಿ, ನಮ್ಗವರು ರಾಜಕಾರಣಿ ಅಂತೇ ಅಲ್ಲ, ಹಿತೈಷಿಗಳು. ಇವತ್ತು ಅವ್ರ ಹತ್ರೋದಾಗೂ ಕೂಡ ನಾವು ಯಾವುದೇ ಒಂದು ಪಕ್ಷಾಂತರ ಮಾಡೋದಾಗಲಿ, ಕಾಂಗ್ರೆಸ್ ಸೇರ್ಪಡೆ ಆಗಲಿ, ಇದು ಯಾವುದು ಕೂಡ ಒಂದು ಚರ್ಚೆ ಆಗಿಲ್ಲ.